ರಾಜಾದಿರಾಜ ರಾಜ ಮಾತಾಂಡ ರತ್ನ ಸಿಂಹಾಸನಾಧೀಶ್ವರ ಹಸ್ತಿನಾವತಿಯ ಪರದರಸು ಗಾಂಧಾರ ಗರ್ಭ ಸಂಜಾತ ಗದಾ ಯುದ್ಧ ಪ್ರವೀಣ ಬಲರಾಮ ಪ್ರೇಷಿಷ್ಯ ಸರ್ಪಲಾಂಛನ ಪ್ರಚಂಡ ಕೌರವೇಶ್ವರ ದುರ್ಯೋಧನ ಸಾರ್ವಭೌಮ ಜಯ ವಿಜಯೀ ಭವ ಜಯ ವಿಜಯೀ. ಸರ್ಪಲಾಂಛನದ ಸಪ್ತ ಎಳೆಗಳಲ್ಲಿ ಸೆಣಸೋಡಿ ದಿಗ್ವಿಜಯನು ಧಿಕ್ಕರಿಸಿ ಓರ್ಗರಿವ ಬಿರುಗಾಳಿಗೆ ಬೆಚ್ಚದೆ ಗಣಿಕರತ್ತ ಸೋಪಾನಗಳಿಂದ ಒಳಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಜೈಂಕಾರ ಮಾತ್ರದಿಂದಲೇ ಚತುರ್ದಶಿ ಒಂದೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾವತೀಶ್ವರ ಪ್ರಚಂಡ ಕೌರವೇಶ್ವರ ನಿಟ್ಟಿಸಿರು ಬಿಟ್ಟಿರು ದಿಟ್ಟಿಸಿ ನೋಡುವ ಗುರುಪಿತ ಭೀಷ್ಮರಿಗೆ ನಮೋ ನಮಃ. ಗುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತ ಮಟ್ಟಿಗೆ ಏರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋ ಮಾತೆ ಕ್ಷೀರ ಗೋ ಪಾಲಕನಿಗೆ ಅತಿ ಸಾರ ಭಕ್ತ ಶಿರೋಮಣಿ ವಿದುರ ಕುಶಲವೇ ಬಂಡ ಭೀಮನ ಗುಂಡಿಗೆಯನ್ನು ಸೀಳಲು ಸದಾ ಸಿದ್ಧದಿರುವ ನನ್ನ ಅನುಜ ಎದುರು ಬಿದ್ದೆದುರಾಳಿಗಳನ್ನು ಕುತ್ತಿಗೆಯನ್ನು ಕಿತ್ತೊಯ್ದು ಸೊಕ್ಕಡಗಿಸಿದ ಸಿಂಧು ರಾಜ ಭಗವಾನ್ ಭಾಸ್ಕರನ ಪುತ್ರ ಎನ್ನ ಆಪ್ತ ಮಿತ್ರ ಕರ್ಣ ಎನ್ನ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನು ಕೊಟ್ಟು ಮಾರ್ಗದರ್ಶಕನಾದ ಮಾವ ಶಕುನಿ ಇನ್ನು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ ಪರಮಾಧನ್ಯ. ನಿರುತಂ ಸಾಮಂತ ರಾಜ ಒಳಗೂಡಿ ಮೆರವೆನಾ ಈ ದರೆಯೊಳಗೆ ನಿರುತಂ ಸಾಮಂತ ರಾಜ ಒಳಗೂಡಿ ಮೆರವೆನಾ ಈ ದರೆಯೊಳಗೆ ಭೀಷ್ಮ ದ್ರೋಣ ಮಾರುತಿ ಕರ್ಣಂ ಭೀಷ್ಮ ದ್ರೋಣ ಮಾರುತಿ ಕರ್ಣಂ ಈ ಧೃತರಾಷ್ಟ್ರ ಕುವರನಿಗೆ ಅದ್ಯಾರು ಸಾಟಿ ಸಹೋದರ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿ ಏಕೈಕ ದೊರೆ ಎನಿಸಿ ಬೋಳುತ್ತದೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿ ಏಕೈಕ ದೊರೆ ಎನಿಸಿ ಬೋಳುತ್ತದೆ. ಸಾಟಿ ಇರುವರೆಗೆ ಹೆದಗೆ ಸಾಟಿ ಇರುವರೆ ಬೇಡ ಭೀಷ್ಮ ಗುರುದ್ರೋಣಾದಿಗಳಿರಲು ಚೌರ್ಯದಿ ಹಣಗಳ ನಿಪುಣಳ ಒದಿಸದೆ ಬಿಡುವೆನು. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಹಣಗಳ ನಿಪುಣಳ ಒದಿಸದೆ ಬಿಡುವುದು. ಈ ಮಾವಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವಶಕುನಿ ಸಲಹೆ ನೀಡಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ಒಲಿಸದಿರುವನೆ ಅನುಜ ದುಶ್ಯಾಸನ ಅವರನ್ನು ಒಲಿಸದಿರುವನೆ. ಈಗಿರುವಲ್ಲಿ ಸಾಟಿ ಇರುವರೆಗೆ ಎನಗೆ ಸರಿ ಇರುವರೆ ಬೇಡ ಸಾಟಿ ಇರುವರೆಗೆ ಎನಗೆ ಸರಿ ಸಾಟಿ ಇರುವರೆ ಬೇಡ. ಸಿಂಹ ಛಲವ ಬಿಡದೆ ಚೌರದಿ ಏಕೈಕ ದೊರೆ ಎನಿಸಿ ಬಾಳ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರದಿ ಏಕೈಕ ದೊರೆ ಎನಿಸಿ ಬೋಳು ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆ ಬೇಡ. ಪಿತಾಮಹರೇ, ಪರಮ ಪೂಜ್ಯದ ಆಚಾರ್ಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು
ಸೈನ್ಯ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ನೋಡಿದಿರಾ ಅವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದನ್ನು? ತಾತ ಏನ್ ಹೇಳಿದ್ರಿ? ಯುದ್ಧವೇ ಯುದ್ಧ? ನನ್ನ ಬಳಿ 11 ಅಕ್ಷವಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕ ಬಾಳೆಣಿನಂತೆ ಹೆಚ್ಚಾಗಿ ಹೋಗುವುದು. ಸಹೋದರ ದುಶ್ಯಾಸನ, ನಮ್ಮ ಪಾಂಡವರ ರಣಯುದ್ಧವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮ ಉಪದೇಶಕನು ಯಾರು? ನಮ್ಮ ಅಂಗರಾಜನಾದ ಕಣ್ಣನಿಲ್ಲವೇ? ಶ್ರೀಯೋಧರ, ಪೂಜ್ಯರಾದ ಭೀಷ್ಮ ದ್ರೋಣಾಚಾರ್ಯರಿರುವಲ್ಲಿ ಅವರ ಎದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಯಾರು ಯಾರು? ಚಕ್ರವರ್ತಿ ಪುರುಷೋತ್ತಮ. ಯಾರಿಗೆ ಪುರುಷೋತ್ತಮ? ನೇರವಾಗಿ ನನ್ನರ ಮನೆಗೆ ಬಾರದೆ ಅವನ ಹುಟ್ಟುಗುಣಕನ್ನು ಸಾರವಾಗಿ ಬರುವ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ದುರ್ಯೋಧನನು ರಾಯಭಾರಿಗೆ ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಗೆ ಬರ್ತಿರೋರು, ನಿನ್ನಲ್ಲಿ ಯಾಚಿಸಲಿ ಬರುತ್ತಿಲ್ಲ. ಯಾರು ಯಾರು ಮಾತನಾಡ್ತಿರೋದು? ಓ ವಿದುರ ಚಿಕ್ಕಪ್ಪ, ಏನ್ ಹೇಳಿದೆ? ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕು, ಅದನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಬಾಯನ್ನು ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಅಧೀನವು ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರು? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣ ಕಾಲ ಸಮೀಪಿಸುವುದರಿಂದ ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪಗೊಂಡಿದೆ. ಸಕಲ ವೀರರಿಂದ ಪರಿವರ್ತನಾದ ಈ ಚಕ್ರವರ್ತಿಗೆ ಬರುವ ದಾಸಿ ಪುತ್ರನ ನೀತಿ ಅನಾವಶ್ಯಕ. ಎಲ್ಲವಾ ವಿದುರ, ಒದರದಿರಲ್ಲ ವಿದುರ ಸದರದಿನ್, ಹೊರಗೆ ಒದರದಿರಲ್ಲ ವಿದುರ ಸದರದಿನ್. ಒದರದಿರಲ್ಲ ವಿದುರ ಸದರದಿನ್, ಹೊರಗೆ ಒದರದಿರಲ್ಲ ವಿದುರ ಸದರದಿನ್. ನೆರೆದ ಸಭೆಗಳು ನಿಂತು ಜರಿದು ಈ ಕೌರವನ, ನೆರೆದ ಸಭೆಗಳು ನಿಂತು ಜರಿದು ಈ ಕೌರವನ ದುಡುವೆಯಾದೊಡ ನೀರು ಕೊಲ್ವೆನಿ ಕಟ್ಟದಳು. ದುಡುವೆಯಾದೊಡ ನಿರಿದು ಕೊಲ್ವೆನಿ ಕಟ್ಟದಳು. ಒದರದಿರಲು ಇದು ರಸದರದಿ, ದುಡುಕಿ ಒದರದಿರಲು ಇದು ರಸದರದಿ. ಚಪ್ಪಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವ ಭೇದಿಸುವ ತೆರದಿ. ಚಪ್ಪಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವ ಭೇದಿಸುವ ತೆರದಿ. ಕಡುವೈರಿ ಪಾಂಡವರ ಪರವಹಿಸಿ ಈ ಚಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವಹಿಸಿ ಈ ಚಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸಿ. ಒದರದಿರಲು ವಿದುರ ಸದರದಿ, ಹೊಡಕಿ ಒದರದಿರಲು ವಿದುರ ಸದರದಿ. ಒದರದಿರಲು ವಿದುರ ಸದರದಿ, ಒದರದಿರಲು ವಿದುರ ಸದರದಿ. ಸಹೋದರ ದುಶ್ಯಾಸನ, ಈ ವಿದುರನು ಪೂಜ್ಯನು ಹಿರಿಯವನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ಮಿತಿ ಮೀರಿ ಮಾತನಾಡುತ್ತಿರುವನು. ಈ ವಿದುರನನ್ನು ಕೂಡಲೇ ಸಭೆಯಿಂದಾಚೆಗೆ ದುಡಿಬಿಡು. ಎಲ್ಲವಾ ವಿದುರ, ಮುಚ್ಚ ಬಾಯ ವಿದುರ, ಹುಚ್ಚನಂತ ನೀನೇಕೆ ಬಗಲುವೆ? ಮುಚ್ಚ ಬಾಯ ವಿದುರ. ಮುಚ್ಚ ಬಾಯ ವಿದುರ, ಹುಚ್ಚನಂತ ನೀನೇಕೆ ಬಗಲುವೆ? ಮುಚ್ಚ ಬಾಯ ವಿದುರ. ಎಲ್ಲವಾ ವಿದುರ, ಹೆಚ್ಚಿಗೆ ಮಾತುಗಳಾಡದರಿ ಬಚ್ಚ ಕೆಳಗುವೆ ನಿನ್ನ ನೀಗಲೇ. ಹೆಚ್ಚಿಗೆ ಮಾತುಗಳಾಡದರಿ ಬಚ್ಚ ಕೆಳಗುವೆ ನಿನ್ನ ನೀಗಲೇ. ಮುಚ್ಚ ಬಾಯ ವಿದುರ, ಮುಚ್ಚ ಬಾಯ ವಿದುರ, ಮುಚ್ಚ ಬಾಯ ವಿದುರ. ಎಲ್ಲವಾ ವಿದುರ, ನಮ್ಮ ಅಣ್ಣನ ಆಜ್ಞಾನುಸಾರವಾಗಿ ಕೂಡಲೇ ಈ ಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾಗಿದ್ದು. ಎಚ್ಚರ. ದುರ್ಯೋಧನ, ನನ್ನನ್ನೇ ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ ನಿನಗೆ? ಛೇ ಅವಿವೇಕಿ, ನೀನು ಎಷ್ಟೇ ಯೋಗ್ಯನಾಗಿದ್ದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರುವೆನು. ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನೇ ಜರಿದಾಡುತ್ತಿರುವೆಯಾ? ಕೇಳು,
ಅಂದು ದ್ರೌಪದಿ ವಸ್ತ್ರಾಭರಣದಲ್ಲಿ ಭೀಮಸೇನ ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹರಿಸಿ ಕೊಲ್ಲುವಾಗ ತಡೆಯಲಿಟ್ಟಿದ್ದ ಈ ಧನುಷನ್ನು ಹಿಂದೆ ಮುರಿದು ಹಾಕುವೆನು. ಇದರಂತೆ ನಾಶವಾಗುವ ವಂಚಕ. ಸುಯೋಧನ, ಪ್ರಮಾದವಾಯಿತು. ಪೂಜ್ಯರಾದ ವಿದುರನನ್ನು ಅಪಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನು ನಿನ್ನ ಸಹಾಯಕ್ಕೆ ನಿಂತಿದ್ದರೆ 3 ಲೋಕದಲ್ಲೂ ನಿನ್ನನ್ನು ಜಯಿಸುವರು ಯಾರಿರಲಿಲ್ಲ. ಕಾರಣ ಈ ವಿದುರನ ಗೊಡ್ಡಿ ಬೆದರಿಕೆಗೆ ನೀನು ಎದುರಿದೀಯಾ? ಈ ವಿದುರನು ಎಂದಾದರೂ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು ನೋಡಿರುವೆ ಅಥವಾ ಕೇಳಿರುವೆ? ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆ ಒಳಗಡೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿ ಗೌರವಿಸಿರಾದರೆ ಅಂತವರು ಸಭೆ ಬಿಟ್ಟು ಹೊರಗೆ ಹೋಗ್ಬೇಕು. ಎಚ್ಚರ! ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರ ಪಟ್ಟಿಯನ್ನು ಸಿದ್ಧಪಡಿಸಿ ಹೇಳಿದ್ದನಲ್ಲ, ಸಿದ್ಧವಾಗಿರುವುದೇ? ರಾಜ, ಇದು ಸಿದ್ಧವಾಗಿರುವುದು. ಅದನ್ನು ಕೊಡು. ಆ ಕೃಷ್ಣನ್ ಇಲ್ಲಿಗೆ ಬರುವ ವೇಳೆಗೆ ನಾನು ಅದನ್ನೇ ನೋಡಿದ ಕುಳಿತಿರುವೆನು. ತೆಗೆದುಕೋ ರಾಜ. ಧರಿಸಿಯೇ ಧರ್ಮ ದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿಯೇ ಧರ್ಮ ದೀಕ್ಷೆಯ ಈ ಕುರುಕ್ಷೇತ್ರದ ಸೂತ್ರಧರನು ನಾನು. ಕುರುಕ್ಷೇತ್ರದ ಸೂತ್ರಧರನು ನಾನು. ಅಗಣಿತ ಮಹಿಮನು ನಾನೇ ಪರಮಾತ್ಮನು. ಅಗಣಿತ ಮಹಿಮನು ನಾನೇ ಪರಮಾತ್ಮನು. ಧರಿಸಿ ಧರ್ಮ ದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿ ಧರ್ಮ ದೀಕ್ಷೆಯ ಯಾಗಕ್ಕೆ ಸಿಲುಕದ ಯೋಗ ದುರಂದರ. ಯಾಗಕ್ಕೆ ಸಿಲುಕದ ಯೋಗ ದುರಂದರ. ಲೋಕದ ಹಿತವನ್ನು ಬಯಸುವೆ ನಾನು. ಲೋಕದ ಹಿತವನ್ನು ಬಯಸುವೆ ನಾನು. ಧರಿಸಿವೆ ಧರ್ಮ ದೀಕ್ಷೆಯ ಅಳಿಸುವೆ ಕರ್ಮ ಸಾಕ್ಷಿಯ. ಧರಿಸಿವೆ ಧರ್ಮ ದೀಕ್ಷೆಯ. ಪರಮಾತ್ಮನ ಪಾದಕ್ಕೆ ನಮಸ್ಕರಿಸುವೆ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಆಹಾ, ಈ ದುರ್ಯೋಧನನು ಎಷ್ಟೊಂದು ದುರಾಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಗೌರವಿಸುತ್ತಿರುವಾಗ ಈ ದುರ್ಯೋಧನನು ಕಣ್ಣೆತ್ತಿ ಸಹ ನೋಡದೆ ಕುಳಿತಿರೋನಲ್ಲ. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ನನ್ನ ಬಳಿ ಬಂದು ನಮಸ್ಕರಿಸುವಂತೆ ಮಾಡುವೆನು. ಹೇ ಯೋಗಮಾಯೆ, ಜಾಗೃತಳಾಗು. ಚಕ್ರವರ್ತಿ, ಭರತ ಕುಲ ಚಕ್ರವರ್ತಿಯ ನೀನು ದೂತನಾಗಿ ಬಂದಿರುವ ನನ್ನ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ ದುರ್ಯೋಧನ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದುವೋ ಇಲ್ಲವೆಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದ್ದೇನೆಂದು ಹೆಮ್ಮೆ ಪಡಬೇಡ. ಹಾಗೊಂದು ವೇಳೆ ನಮಸ್ಕರಿಸಿದೆ ಆದರೆ ಈ ನಿಮ್ಮದೆಂದು ತಿಳಿ. ನಿನಗಲ್ಲ ಕೃಷ್ಣ, ನಿನಗಲ್ಲ. ಬಂದಿದಾಯಿತು, ಈ ಪೀಠವನ್ನು ಅಲಂಕರಿಸು. ಆಗಬಹುದು. ಕೃಷ್ಣ, ನಿನಗೆ ಗೋಪಿಗಸ್ತ್ರೀ ನರ್ತನೆ ಅಂದರೆ ತುಂಬಾ ಇಷ್ಟವಲ್ಲವೇ? ಇದ್ದರೂ ಇರಬಹುದು. ಇದ್ದರೆ ಏನು, ಇದ್ದೇ ಇರುವುದು. ಸಹೋದರ ದುಶ್ಯಾಸನ, ನರ್ತಕಿಯನ್ನು ಬರಮಾಡಿ. ಯಾರಲ್ಲಿ? ನರ್ತಕಿಯರನ್ನು ಬರಮಾಡಿ. ಕರುನಾಡು ಕುರು ಭೂಪರಾಜೇಶ್ವರ ತದಿಗೆಣತು ಕುರು ವಂಶ ಕುಲ ತಿಲಕ ಮಕುಟೇಶ್ವರ ಧೀರ
ಕರುನಾಡು ಕುರುಭೂಪ ರಾಜೇಶ್ವರ. ತ್ರಿಭುಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಗಣನ ಪರಮಾತ್ಮ. ತ್ರಿಭುಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಗಣನ ಪರಮಾತ್ಮ. ಸೋದರ ಭಾವನ ಇದರಿ ಚತುರ ಸೋದರ ಭಾವನ ಇದರಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ. ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಬೆಲ್ಲವ ಬಲ್ಲವ ಈ ಜಗ ಬಲ್ಲ ಈ ಜಗ ಬಲ್ಲ ಗೆಲ್ಲವ ಬಲ್ಲವ ಈ ಜಗ ಬಲ್ಲ. ಗೆಲ್ಲವ ಬಲ್ಲವ ಈ ಜಗ ಬಲ್ಲ. ಕರುನಾಡು ಕುರುಭೂಪ ರಾಜೇಶ್ವರ ತದಿಗಿನತು ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ. ಕರುನಾಡು ಕುರುಭೂಪ ರಾಜೇಶ್ವರ. ನೀಲವರ್ಣದಾರಿ ಚಲುವ ನೀಲವರ್ಣದಾರಿ ಚಲುವ ಕೊಳಲನಾದದಿ ಕೊಳಲನಾದದಿ ಜನರ ಜಗದ ಮುರುಳುಗೊಳಿಪ ಶ್ರೀಕೃಷ್ಣ ಮುರಾರಿ. ಹತ್ತಕ್ಕೇರ ಏನ್ ಹೇಳಿದ್ರಿ? ಮತ್ತೊಮ್ಮೆ ಹೇಳಿರಿ. ಕ್ಷಮಿಸಿ ಮಹಾಪ್ರಭು. ಕೃಷ್ಣ
ತಕದಿಮ್ಮೆ ತಕಜಣ ತಕದಿಮ್ಮೆ ತಕಜಣ ತಕದಿಮ್ಮೆ ತಕಜಣ ತಾಮ್ ತಾಮ್ ತಾ Takadimis, kajano tam dimis, kajano tad dimis, kajano tangardam, tangardam. Takadimi, kajano takadimi, kajano takadimi, kajano tam tam tam. Takadimi, kajano takadimi, kajano takadimi, kajano dim dim dim. Takadimi, kajano tam dimi, kajano tad dimi, kajano tangardam, tangardam. Takadimi, kajano, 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 kajano, takadimi. Kadimi, kajano, takadimi, kajano, takadimi, kajano, takadimi, kajano, kadimi, kajano, kadimi, kajano, takadina tam, takadina tam. Takadina tam, takadina tam, takadina tam, takadina ta. Takadimi, kajano, kadimi, kajano, kadimi, kajano, takadimi, kajano, takadimi, kajano, kadimi, kajano, dinna tam dinna, dinna tad dinna, dinna kadinna, dinna tam dinna, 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 kadin tam dinna, dinna kadinna. Takadina tam, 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 takadina ta. Takadimi, jana, jana, kadimi, jana, takadimi, takadimi, takajana, kadimi. Takita jam tarita, ajam tarita, hadaginakta, dingi, nako, hadaginako, takita jam tarita, ajam tarita, hadaginakta, dingi, nako, hadaginako, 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 ta. Takadime, takadime, jana, digurdam, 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 digurdam. Digurdam, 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 digurdam. Digurdam, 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 tam tam, digurdam, tam tam, digurdam, tam tam, digurdam, tam tam, digurdam, digurdam. Digurdam, digurdam, digurdam tam, digurdam tam, digurdam tam. Takadimi, kajana, kadimi, kajana, kadimi, jana, kadimi. Bale, bale nರ್ತಕ್ಕೆ, bale. Takadimi, kajana. Tatit takadina tam. Takadina tam. Tam tam, dim dim, dim dim, tam tam, takadina tam, takadina tam, takka, dikku, tarri, kitta, takka, tatit takadina tam, takadina tam. Tadimmi tajjannu takitta tadaginnako tadimmi tajjannu takitta tadaginnako tadaginnako taddit takadinna tam takadinna tam tadimmi tajjannu takitta tadaginnako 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 takadimmi takadimmi kajanna kadimmi digurdam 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 digurdam, digurdam. Takadime, kajana, kadime, kajana, kadime, kajana, kadime, takajana, kadime, takajana. Digurdam, kadina, takadina, kadina. Tangar, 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 dinna, tam, dinna, kadina, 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 kadina. Takadina, tam, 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 takadina, tam, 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 takadina, ta. Takadime, takadime,
takadime kajana takadime kajana taga takita taga takita taga takita tagardo dim takita tam tam dim takita tam tam dim takita kadim takita tam takita takadime takajana takadime kajana tajom takadom takadom hadagina tajom takadom tajom hadagina tajom hadagina ಹೇಳ್ತಾ ಬಲೆ ನರ್ತಕಿದೆ ಬಲೆ ಕರುನಾಡು ಗುರು ಭೂಪರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುನಾಡು ಗುರು ಭೂಪರಾಜೇಶ್ವರ ರಾಜೇಶ್ವರ ರಾಜೇಶ್ವರ ಯಾರಲ್ಲಿ ನರ್ತಕಿಗೆ ತಕ್ಕ ಬಹುಮಾನ ಕೊಟ್ಟು ಕಳಿಸುವರಾಗಿ ಹೌದು ಹೌದು. ಈಗ ನೀನು ಬಂದ ಸಮಾಚಾರವನ್ನು ತಿಳಿಸು. ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ನೋಡಿಕೊಂಡು ಹಾಗೆ ನೀನು ಸಮ್ಮತಿಸುವುದಾದರೆ ನಿನಗೊಂದು ಮುಖ್ಯವಾದ ವಿಚಾರವನ್ನು ತಿಳಿಸಿ ಹೋಗಲು ಬಂದಿರುವೆನು. ರಾಜ್ಯದ ವಿಚಾರವನ್ನು ಬಿಟ್ಟು ಬೇರೆ ಏನಾರು ಇದ್ದರೆ ಹೇಳು ಕೃಷ್ಣ. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಿರಲಿಲ್ಲ. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದು ನನ್ನ ವಿಮತ. ನೀವುಗಳು ಅದನ್ನು ಗಮನಿಸಬೇಕು. ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಮೂರ್ತಿಯನ್ನು ತೋಯಿಸುವಿರೋ, ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಬಾಲ್ಯದಿಂದಲೂ ನೀವು ಪಾಂಡವರ ಮೇಲೆ ತೋರಿದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡವರು ಸಿದ್ಧರಾಗಿದ್ದಾರೆ. ಇಂತಹ ಸುಸಮಯದ ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಮುಂದಿನ ವಿಚಾರ, ಅವಿಚಾರ, ಕರ್ತವ್ಯ, ಅಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದದ್ದು ಪ್ರಾಜ್ಞನಾದ ನಿಮ್ಮೆಲ್ಲರಿಗೂ ಸೇರಿದೆ. ಪ್ರಿಯ ಪುತ್ರರೇ, ನಿಧಿಯನ್ನು ಬೇಡವೆ ಪ್ರಿಯ ಪುತ್ರರೇ, ಹಿರಿಯರಾದ ನಮ್ಮ ಮತ ಮರೆಯಬೇಡಿ. ಹಿರಿಯರಾದ ನಮ್ಮ ಮತ ಮರೆಯಬೇಡಿ. ನಮಿಸುವವರನ್ನು ಪ್ರೀತಿಯಿಂದ ಪ್ರೀತಿಯಿಂದ ಪೊರೆಗೈ ಪ್ರಿಯ ಪುತ್ರರೇ, ಪ್ರೀತಿಯಿಂದ ಬೇಡವೆ ಪ್ರಿಯ ಪುತ್ರರೇ, ವಿನಂತೆ ಬೇಡ ಕೃಷ್ಣನಾಮವನ್ನು, ಗುರುವಿನಂತೆ ಬೇಡ ಕೃಷ್ಣನಾಮವನ್ನು, ಗುರುವಿನಿಂದ ಕೇಳಿ ಸಲಹುವವರಾಗಿ ಪ್ರಿಯ ಪುತ್ರರೇ, ನಿಧಿಯನ್ನು ಬೇಡವೆ ಪ್ರಿಯ ಪುತ್ರರೇ. ದುರ್ಯೋಧನ, ನೀವು ಪಾಂಡವರು ಸಹೋದರರಲ್ಲವೇ? ನಿಮ್ಮಲ್ಲಿ ವಿರೋಧವೇಕೆ? ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ಪಿತಾಮಹರೇ, ನಿಮ್ಮ ಯಾಕೆ ರಾಜ್ಯದ ವಿಚಾರ? ಸುಮ್ಮನೆ ಕುಳಿತುಕೊಳ್ಳಿರಿ. ಕೇಳುವೆ ದುರ್ಯೋಧನ, ಕಾನನದೋಳು ಬಳಲಿ ಬಂದಿಹ ಪ್ರೇಮದಿಂದಲೇ
ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ಗುರುದೇವ, ನಿಮಗೆ ರಾಜ್ಯವಿದೆ, ನೀವು ಸುಮ್ಮನೆ ಕುಳಿತುಕೊಂಡಿರಿ. ದುರ್ಯೋಧನ, ಯಾರು? ವಿದುರ ಚಿಕ್ಕಪ್ಪ. ನನಗೆ ಉಪದೇಶ ಮಾಡಲು ನೀವು ಒಬ್ಬರು? ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನಮ್ಮಯ ರೋದನವು ಅರಣ್ಯ ರೋದನವೇ ಆಗಿದೆ. ಏನು ಮಾಡಲಿ, ನಿನ್ನಂಥವರಿಗೆ ಉಪದೇಶ ಮಾಡವರೆಂದು ದೊಡ್ಡವರು ಹೇಳಿದ್ದಾರೆ. ಕೆಡುವವರನ್ನು ಕಂಡರೆ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಪಿತಾಮಹ ಭೀಷ್ಮರು, ಗುರು ದ್ರೋಣರು, ಶ್ರೀಕೃಷ್ಣ ಪರಮಾತ್ಮರು ಇವರು ಹೇಳಿದಕ್ಕಿಂತ ಹೆಚ್ಚಿಗೆ ಏನು ಹೇಳಲಾರೆ. ಭೂಮಿಯನ್ನೆಲ್ಲ ನೀನೇ ಅನುಭವಿಸು. ನಿನ್ನ ಇಚ್ಛೆ ಇರುವಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಈ ಚಿಕ್ಕಪ್ಪ, ಈ ನೀತಿಯನ್ನು ಪಾಂಡವರು ಹೇಳಲಿಲ್ಲವೇಕೆ? ನಿನಗಾಗಲಿ, ಪಿತಾಮಹರಿಗಾಗಲಿ, ಕೃಷ್ಣನಿಗಾಗಲಿ ಅನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುತ್ತಿರುವುದು. ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದನ್ನು ಹೇಳಿದ್ರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಸಾಂಗವಾಗಿ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಯನ್ನು ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತ. ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸಾವಾಸದ, ದುರಾಶಯದ, ದುರಭಿಮಾನ. ವಿಚಾರ ಮಾಡು ಕೊರವೇಶ್ವರ. ಸಾಕು ಮಾಡು ನೀನು ವಾಕ್ಬಿಟ್ಟು ಗೊತ್ತ. ಏನಂದೆ? ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಾಹಸದ, ದುರಾಶಯದ, ದುರಾಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ. ಆಗಲ್ಲ ಕೇಳು. ಈ ಕೆಚ್ಚಿದ ಕೌರವೇಶ್ವರನ್ನು ಸದೆಬಿಡಬೇಕೆಂದಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ಒಲಿಸಬೇಕೆಂದಲ್ಲವೇ ಆ ನಿನ್ನ ಏಡಿ ಪಾರ್ಥ. ಅದು ದುರಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ನಿನ್ನ ಏಡಿ ಪಾಂಡವರು. ಅದು ದುಸ್ಸಾಹಸ. ದುರ್ಯೋಧನನು ದುಸ್ಸಾಹಸನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜಪಚಕ್ಕೆ ಆವರಿಸಲು ಯೋಚನೆ ಮಾಡ್ತಿರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಿಸಲರೆಂದು ಹೆಮ್ಮೆ ಪಡುತ್ತಿರಲ್ಲವೇ ಆ ನಿನ್ನ ಮರಿಗಟ್ಟ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು, ಚಲಿಸಕೂಡದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನ ಜ್ವಾಲೆಯು ಇಂತಹ ಯುದ್ಧದ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಎರಡು ಪಾಂಡವರ ಕೋಟೆ ಬಾಳುವುದು ಬೇಡ ಬೇಡ ಬಲು ಬೇಸರವು. ಎರಡು ಪಾಂಡವರ ಕೋಟೆ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ನಾಡು ದೊರೆಯದು ಕಾಡಿಗೋಗಲು ಪಡಲಾಗದ ರಾಜ್ಯವ. ನಾಡು ದೊರೆಯದು ಕಾಡಿಗೋಗಲು ಪಡಲಾಗದ ರಾಜ್ಯವ. ದರ್ಪ ಪಾಂಡವರ ಮೆಟ್ಟಿ ಮೆರವನು. ದರ್ಪ ಪಾಂಡವರ ಮೆಟ್ಟಿ ಮೆರವನು. ಮೆಟ್ಟಿ ನಿಲ್ಲುವೆ ದರೆಯೊಳಗೆ, ಮೆಟ್ಟಿ ನಿಲ್ಲುವೆ ದರೆಯೊಳಗೆ, ಮೆಟ್ಟಿ ನಿಲ್ಲುವೆ ದರೆಯೊಳಗೆ. ಎರಡು ಪಾಂಡವರ ಕೋಟೆ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಕೃಷ್ಣ, ಪಾಂಡವರ ಸೇನಾ ಸಮುದ್ರವನ್ನು ಕಲಿಸಿ ಬಿಡಬಲ್ಲ ಗಂಡುಗಳಿಗಳು ನಾವು. ಪುಂಡ ಭೀಮನ ರುಂಡವನ್ನು ಚಂಡಾಡಲು ಈ ದುಶ್ಯಾಸನ ಸದಾ ಸನ್ನದ್ಧವಾಗಿರುವುದು. ಹೋಗು, ಸಮರವೇ ಸಿದ್ಧ. ಕೃಷ್ಣ, ಕಡಿದಿಡುವೆನು ದುರುಳರ ಬಲ ಬಲ. ಕಡಿದಿಡುವೆನು ದುರುಳರ ಬಲ ಬಲ. ಬಿಡಿದು ನೀಚರ ಒಡಲನ್ನು ಕಡಿದಿಡುವೆನು ದುರುಳರ ಬಲ ಬಲ. ಕಡಿದಿಡುವೆನು ದುರುಳರ ಬಲ ಬಲ. ಪರಮ ಪಾಪಿಗಳು ಇಡಿಗೆ ಸಿಕ್ಕಲು, ಪರಮ ಪಾಪಿಗಳು ಇಡಿಗೆ ಸಿಕ್ಕಲು. ಬಿಡಿದು ನೀಚರ ಒಡಲನ್ನು ಬಗವೆ, ಬಿಡಿದು ನೀಚರ ಒಡಲನ್ನು ಬಗವೆ. ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗೊಟ್ಟಿ, ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗೊಟ್ಟಿ. ರುಂಡ ಮುಂಡ
ಮುಂಡಗಳ ಚೆಂಡನಾಡುವೆ ರುಂಡ ಮುಂಡಗಳ ಚೆಂಡನಾಡುವೆ ಕಡಿದಿಡುವೆನು ದುರುಳರ ಬಲ ಬಲ ಕಡಿದಿಡುವೆನು ದುರುಳರ ಬಲ ಬಲ ಕಡಿದಿಡುವೆನು ದುರುಳರ ಬಲ ಬಲ ಕೃಷ್ಣ ಕುಲಚಲವೆಂಬ ಗದೆ ಹಿಡಿದ ಬಂತ ಆ ಬಂಡ ಭೀಮನ ಗುಂಡಿಗೆನು ಸೀಳಲು ಈ ಸೈಂಧವನು ಸತಸಿದ್ಧ ಹೊರಡು ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತವು. ಅರ್ಜುನನ ಮೇಲಿನ ಹಾಗೆ ತೀರದೆ ಹೊರತು ಈ ರಾಧೇನಿಗೆ ಮೃಷ್ಟಾನ್ನವೂ ಲಭಿಸದು. ವಾಸುದೇವ, ಸ್ವತ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಬಂದು ದಾತನ್ಯಾರೋ ಅಥವಾ ಬಯಸಿದೊಡನೆ ಕೆಣಕಿ ಫಲಿಸುವುದೇ ಮುನ್ನ ಬರುವುದು ವೀರ ಸಮರ. ರಾಜೇಂದ್ರ, ಸಂಧಿಮ ಅಂತ್ಯ ಕಾಲದಲ್ಲಿ ಈ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವೆಯಲ್ಲ. ಕೇವಲ ಅರ್ಜುನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ನಾಶ ಮಾಡಲು ಹೊರಟಿವೆಯಾ? ಇದು ನಿನ್ನ ಧರ್ಮವೇ ಕರ್ಣ? ವಾಸುದೇವ, ಪಾಂಡು ತನಯರು ದುರಗಳು ಸಣಸದೆ ಪಾಂಡು ತನಯರು ದುರಗಳು ಸಣಸದೆ ಸಾಧಿಯ ನಾಟಕ ಆಡಲು ಬಯಸಿಯರೆ ಸಾಧಿಯ ನಾಟಕ ಆಡಲು ಬಯಸಿಯರೆ ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ ಸಲ್ಲದು ನಿನಗೆ ವಲ್ಲಭನೇ. ಹಠವಂತರು ನಾವು ದಿಟವೆಂದು ತಿಳಿನಿ, ಹಠವಂತರು ನಾವು ಕೃಷ್ಣ ಮಾಧವ ಹಠವಂತರು ನಾವು ದಿಟವೆಂದು ತಿಳಿನಿ, ಹಠವಂತರು ನಾವು ದಿಟವೆಂದು ತಿಳಿನಿ. ದುರದಳು ಪಾರ್ಥನ ಶಿರ ಕಡಿದಿಡುವೆ, ದುರದಳು ಪಾರ್ಥನ ಶಿರ ಕಡಿದಿಡುವೆ ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ ಸಲ್ಲದು ನಿನಗೆ ವಲ್ಲಭನೇ. ವಾಮ ಮಾಧವನೇ. ವಾಸುದೇವ, ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಾ? ಈ ಅರ್ಜುನ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೈಶ್ವರ್ಯನಿಗಾಗಿ ನನ್ನ ತನು ಮನವನ್ನು ಅರ್ಪಿಸುವ ನನ್ನ ಧರ್ಮವು ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬಲೆ ಬಲೆ ಅಂಗಾಧಿಪ, ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ರಾಣಿಯ ಕಂಠ ಬಿಗಿದಂತಾಯಿತು. ಓಹೋ, ಮೇಲೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇನು ಉಚಿತ ದುರ್ಯೋಧನ? ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು. ಭಾರತ ಭೂಮಿ
ದುರಾಸ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸಿದಿರೈ ಭಾರತ ಭೂಮಿ ಜಯಿಸಿ ದುರಾಸ ಜಯಿಸಿ ದುರಾಸ ಕರೆಸಿದನಿ ಅನುಜಾತರ ಕರೆಸಿಗನಿ ಅನುಜಾತರ ಕರೆಯ ನಿತ್ತು ಜಾತಿ ಪಡೆ ಸುಖಿಯಾಗೋ ವೀರ ದರೆಯ ನಿತ್ತು ಜಾತಿ ಪಡೆ ಸುಖಿಯಾಗೋ ವೀರ ವೈರವನೆ ನೀಗಿನಿ ಸೈರಣಯ ತಾಳೈ ವೈರವನೆ ನೀಗಿನಿ ಸೈರಣಯ ತಾಳೈ ಬಾಳೈ ಬಲು ಧರ್ಮ ನಿರಿತ ಸುಗುಣ ಚರಿತ ಕರುಣ ಭರಿತ ಹೊರಗುಣಯುತ ನೆನೆಸಿ ಪೊರೆ ದರೆಯ ಪೊರೆ ನಿರಿತ ಸುಗುಣ ಚರಿತ ಕರುಣ ಭರಿತ ಹೊರಗುಣಯುತ ನೆನೆಸಿ ಪೊರೆ ದರೆಯ ಭಾರತ ಭೂಮಿ ಸಜಯಿಸಿ ದುರಾಶ ಸಮಾನ ಶೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸಿದಿರೈ ಭಾರತ ಭೂಮಿ ಸಜಯಿಸಿ ದುರಾಶ ಜಯಿಸಿ ದುರಾಶ ದುರ್ಯೋಧನ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡುವೆ ಏಕೆ? ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಕೊಡುವುದಿದ್ದರೇವಾಗಲಿ ಅವರ ಇನ್ನಿಷ್ಟವನ್ನಾದರೂ ನೆರವೇರಿಸು, ಸಂಧಿಗೆ ಸಮ್ಮತಿಸು. ದಾನ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಸಲುವಾಗಿ ನಿಮ್ಮಗಳ ಸಲುವಾಗಿ ಮುಂದೊದಗುವ ವಿಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸಲು ಸಲುವಾಗಿ. ದುರ್ಯೋಧನ, ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡಲು ಬಂದಿರುವನು, ಭಿಕ್ಷಾ ಪ್ರದಾನ ಮಾಡುವ ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ರಾಜ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸ ಅಪಮಾನ ನಮ್ಮಿಂದಾಗದು. ಯುದ್ಧದ ಭಯವನ್ನು ತೋರಿವೆ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಅದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳಿವೆಯಾ? ನಿನ್ನ ಅಪರಾಧಗಳು ಅನಂತ, ಅಗಣ್ಯ. ನಿನ್ನ ಅಪರಾಧಗಳು ಈ ನೀಚ ಶಕುನಿಯ ಸಲಹೆಯಂತೆ ವಾರಣವಾತದ ಅರಗಿನ ಮನೆ, ಏಕಚಕ್ರನಗರದಲ್ಲಿ ಕುಂತಿವಾಗದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ. ಭೀಷ್ಮ, ಗುರು, ದ್ರೋಣಾದಿ ಜನರನ್ನು ನಿರಾಕರಿಸಿ ಅನ್ಯಾಯ ಆಚರಣೆ ತೊಡೆಯುವ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದೂ ಲಭಿಸದು ದುರ್ಯೋಧನ, ಎಂದೂ ಲಭಿಸಲಾರದು. ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯ ಕಟ್ಟತ್ತ ಕಡೆಗಾಗಿ ಆ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆ ಕಟ್ಟಾಳು ಈ ಕೌರವೇಶ್ವರನ್ನು ಕೆಳಕ್ಕೆ ಹಾಕಿ ನಕ್ಕಳಲ್ಲ. ಆ ಪಾಂಡವರ ಸರಿ ಪಾಂಚಾಲಿ ಅಂದೇ ತೊಟ್ಟನ ಛಲ. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನ ಕದನಕ್ಕೆ ಕಾವಲು ಕರೆದು ಈ ಕಲಿವಂಶದಿಂದ ನಿರ್ಮಿತವಾದ ಈ ಗುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡಿಲಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿ ಚಕ್ರೇಶ್ವರನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಹೇಳು ಮುರಾರಿಯೇ, ಆಟ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಹೇಳು ಮುರಾರಿಯೇ, ಆಟ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೃಷ್ಣ, ಛಲವನ್ನು ಬಿಡಲು ನೆಲವನ್ನು ಪಡೆದು, ಛಲವನ್ನು ಬಿಡಲು ನೆಲವನ್ನು ಪಡೆದು, ಛಲವನ್ನು ಸಮುದ್ರದಲ್ಲಿ ಕೊಡುವುದಿಲ್ಲ ರಾಜ್ಯವ. ಕನ್ನಡೆಯ ಮಾತೆ ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಆ ಪಂಡು ನನ್ನ ನಡೆಯುತ್ತವ, ಆ ಪಾಂಡು ನನ್ನ ಎಂದು ನಡೆಯುತ್ತವ.
ಯುದ್ಧವ ಮಾಡಿ ಕೆಲಲ್ಲಿ ರಜ ತೀರತ್ತೊಂದೆ ಯುದ್ಧ ಮಾಡಿ ಕೆಲಲ್ಲಿ ರಜ ತೀರತ್ತೊಂದೆ ಕೊಡುವುದಿಲ್ಲವೋ ರಾಜ್ಯವ ಕಟಕಡೆಯ ಮಾತಿದ್ದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ ಕೃಷ್ಣ ಛಲತಟ್ಟಿ ಮಾಡುವೆನು ಯುದ್ಧ ಕಡ ಕಡಿ ಸತ್ತರೆ ಸಾಹಿತ್ಯ ಬದುಕಿದರೆ ಈ ಕಂಡ ಸಾಮ್ರಾಜ್ಯ ಹೋಗು ಸಂಗ್ರಾಮಿಕ ಸಲಕರಣೆಗಳನ್ನು ಸಿದ್ಧಪಡಿಸಿಕೋ ಎಂದು ಆ ಪಾಂಡವರಿಗೆ ತಿಳಿಸಿಬಿಡು. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟೆಯಾ? ಏ ಕುರುಕುಲದ ಕಳಂಕ ಸ್ವರೂಪನೇ, ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನ್ನುತ್ತಿದ್ದೇವೆ. ಯದುವಂಶದ ಕಳಂಕ ಸ್ವರೂಪನೇ ದುರ್ಯೋಧನ. ಸತಿ ಬೇಡೈ ಸುಯೋಧನ ಕೋರಿಗ ಜ್ಞಾತಿಗೊಳ್ಳ ಸೈರಣೆ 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 ಕತಿ ಬೇಡೈ ಸುಯೋಧನನೆ ತೋರಿಗ ಜ್ಞಾತಿಗೊಳ್ಳ ಸೈರಣೆ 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 ಹಯಕ್ಕಿಂತ ಹೋದರುವೆ ಅದೇ ಮಾತ ಬದಲು ಅದಕ್ಕಿಂತ ಹೋದರುವೆ ಅದೇ ಮಾತ ಬದಲುವೆ ಹುಲಗೀನ ಕುಲವ ಮನತೆಯ ಬರುದಾಳ್ ಹಡಿಯದೆ ಬಿಡುವೆದು ಹುಲಗೀನ ಕುಲವ ಮನತೆಯ ಬರುದಾಳ್ ಹಡಿಯದೆ ಬಿಡುವೆದು. ಕೃಷ್ಣ ಮಾಧವನಡಗಿಪ್ಪ ಯೋಧನ ಕೃಷ್ಣ ಕದನದೊಳು ನಿನ್ನ ಮಾಧವನಡಗಿಪ್ಪ ಚತುರದೊಳು ಮರುಳೆ ಮಂದಮತಿಯಂತೆ ಮುಂದನರಿಯದ ಯೋಧನ ಮಂದಮತಿಯಂತೆ ಮುಂದನರಿಯದ ಕಂದುಗವ ಪಡುವೆ ಸುಯೋಧನ ಕಂದುಗವ ಪಡುವೆ ನಮ್ಮ ಸೈತ ಈ ನಿನ್ನ ಮೋಸ ನಮ್ಮ ಈ ನಿನ್ನ ಮೋಸ ಸೈರಿಸಬಲ್ಲವರ ಸುಯೋಧನ ಸೈರಿಸಬಲ್ಲವರ ಪರಮ ಪುರುಷ ನೆನಪ ಬಿರುದನು ಅಡವಿಯೋ ಅಡಗಿದ್ದೆ ಕೆಡುಕದು ಪರಮ ಪುರುಷ ನೆನಪ ಬಿರುದನು ಅಡವಿಯೋ ಅಡಗಿದ್ದೆ ಕೆಡುಕದು ಕತಿ ಬೇಡೈ ಸುಯೋಧನ ಕೋರಿಗ ಜ್ಞಾತಿಗೊಳ್ಳ ಸೈರಣೆ ಸೈರಣೆ ಸೈರಣೆ. ದುರ್ಯೋಧನ, ನಿನ್ನ ಈ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಿಗೆ ಶಿಕ್ಷೆ ತಾವುಗಳೇ ನಿರ್ಧರಿಸಬೇಕು. ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇಟ್ಟಿದ್ದೇನೆ. ಯಾರಿಗೋ? ಮತ್ತಿನ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಬದಲು ಸಾರ್ವಭೌಮ ಕೃಷ್ಣ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಶಕುನಿ ಮಾವನು ಮುಖ್ಯ ಸಲಹೆ ಇಟ್ಟಿರುವನು. ಓಹೋ, ಶಕುನಿ ಮಾವರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗೇ ಇರುತ್ತದೆ. ಹೌದೌದು, ನಿಮ್ಮ ಅದ್ಭುತ ರಾಯಭಾರಕ್ಕೆ ನಮ್ಮ ಅದ್ಭುತವಾದ ಸತ್ಕಾರವಿದು. ನಿಮ್ಮ ಅದ್ಭುತ ಕಾರ್ಯವನ್ನು ನಾನು ಅದ್ಭುತಕಾರನಾಗೇ ಸ್ವೀಕರಿಸುವೆನು. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಾಧನದ ಶಾಸನ ಬಂಧಿಸಿ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ? ಮಂದಮತಿಗಳಿರ. ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವವು. ದುರ್ಯೋಧನ, ಅದು ನಿಮ್ಮಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಮರಳಿಂದ ಸಾಗರವನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಬಂಧಿಸಲಿಸುವ ಅದು ನಿಮ್ಮಿಂದ ಸಾಧ್ಯವಿಲ್ಲ, ವ್ಯರ್ಥ. ಹಾಗಾದರೆ ಈಗ ಬಂಧಿಸಿ ನನ್ನನ್ನು. ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಎಲ್ಲರೂ ಕೃಷ್ಣ. ಕರ್ಣ, ನನ್ನ ಸಂಗಡ ಬಾ ಕರ್ಣ. ನಿನ್ನ ಜೊತೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ಮಾತನಾಡಬೇಕಾಗಿದೆ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಸ್ವಾಮಿ? ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿ ಕಂಡುಬರುವುದೇ? ಸ್ವಲ್ಪ ಯೋಚಿಸಿ ನೋಡು ಕರ್ಣ. ಪರಮಾತ್ಮ, ನಾನೇನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ತಿಳಿದಿರುವುದು. ಕರ್ಣ, ನೀನು ಸೂತನಲ್ಲ, ಪವಿತ್ರವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ. ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವುದು ಸತ್ಯವಾದ ಪಕ್ಷದಲ್ಲಿ ಆಶ್ಚರ್ಯಕರವಾಗಿರುವುದಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತೆಯೋ? ನೀನು ಅವರ ತಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತೀರೆಯಾ ದೇವ? ಕರ್ಣ, ರಾಜಾದಿನೆನಿಸಿಕೊಂಡು
ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈ ಕಟ್ಟಿಕೊಂಡು ಕುಳಿತಿರುವೆ. ಇದು ನಿನ್ನ ಧರ್ಮವೇ ಕರ್ಣ? ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ, ಕರ್ಣ, ಬಹುದಿನ ನೊಂದೆ ಬಂಧುಗಳಾರೆಂದು ಮದನವ ಅಪನಿಂದನೆಯಲ್ಲಿ ಬೆಂದೆ. ಇಂದುವದನವ ಇಂದನೆಯಲ್ಲಿ ಬೆಂದೆ. ಪಾಂಡ ವಿಮೋಚನ ಮಾರ್ಗವನರಿಯದು. ಬಾಂಧವಿ ಮೋಚನ ಮಾರ್ಗವನರಿ ದೇವಾ ಶೋಧನೆಯೇ ಪಾಪಿಯಾದ ಪರಿತಾಪಗೀಡ ದೇವಾ ಶೋಧನೆಯೇ ಮಹಾರಾಜದ ಆಂತರ್ಯವರಿತು ಜಲುಮದಾತೆಯ ನಿರ್ದಯವರಿತು. ಕೃಷ್ಣ ಮಾಧವ ಜನ್ಮರಹಸ್ಯದ ಆಂತರ್ಯವರಿತು ಜಲುಮದಾತೆಯ ನಿರ್ದಯವರಿತು. ಮರಿ ಸಹಚರ ಸಮಗೂಡಿ. ಜೀವಿಸಲೇ ಮರಿ ಸಹಚರ ಸಮಗೂಡಿ ಪಾದಕಿ ಜೀವನ ಸಂಕಟಕಾರ. ಪಾದಕಿ ಜೀವನ ಸಂಕಟಕಾರ ದೇವಾ ಶೋಧನೆಯೇ ಶಾಪ ಪಾಪಿಯಾದ ಪರಿತಾಪಗಿ ದೇವಾ ಶೋಧನೆಯೇ ಶಾಪ ಶಾಪ ಪರಮಾತ್ಮ, ಪಾಂಡವರು ನನ್ನ ಸಹೋದರರಾದ ಪಕ್ಷದಲ್ಲಿ ಅವರೊಡನೆ ಯುದ್ಧವನ್ನು ಮಾಡಿದರೆ ರೌರವಾದ ನರಕವು ಲಭಿಸುವುದಿಲ್ಲವೇ? ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಎಂತಹ ಉಭಯ ಸಂಕಟವನ್ನು ತಂದೊಡ್ಡಿದೆಯೇವಾ? ಕರ್ಣ, ಪಾಂಡು ಕುವರರ ಸೇರುತ್ತೆ ನೀನು. ಪಾಂಡು ಕುವರರ ಸೇರುತ್ತ ನೀನು ದರೆಯನು ಬೋರೆ ಹೈ ಧರ್ಮದೊಳಿ ಹೂತ. ದರೆಯನು ಬೋರೆ ಹೈ ಧರ್ಮದೊಳಿ ಹೂತ. ಅನುಜರ ಸೇರೈ ಕರುಣವ ತೋರೈ. ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ. ಸುರಚಿರ ಶರಗರ ಶರಣರ ಪೊರೆವನೆ ಸುರಚಿರ ಶರಗರ ಶರಣರ ಪೊರೆವನೆ
ದಾನ ಶೂರನೆ ನಾಚಿದ ಬಿರುದ ದಾನ ಶೂರನೆ ನಾಚಿದ ಬಿರುದ ಮೆರಸಿ ಗಾಣಿಜ ವರಗುಣಶೀಲ ಮೆರಸಿ ಗಾಣಿಜ ವರಗುಣಶೀಲ ಕೊರೆಯುತ ಪ್ರೇಮಿ ಸುಕೃತಗಾಮಿ ಕೊರೆಯುತ ಪ್ರೇಮಿ ಸುಕೃತಗಾಮಿ ಬಾನಿಷ್ಕಾಮಿ ಬಾನಿಷ್ಕಾಮಿ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸುವೀರ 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 ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮಹಾಮುನಿಗಳಿಂದ 5 ಮಂತ್ರದ ಉಪದೇಶಗಳನ್ನು ಪಡೆದಳು. ಅವುಗಳು ಫಲಿಸುವುದೋ ಇಲ್ಲವೋ ಎಂದು ಮನದಲ್ಲೇ ಸಂಶಯಪಟ್ಟು ಅವುಗಳಲ್ಲಿ ಒಂದಾದ ಸೂರ್ಯಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಲೋಕಪಾದಕ್ಕೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಳಿಬಿಟ್ಟಳು. ನೀನು ಆಗ ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತ್ಯಂತ ಪ್ರೀತಿ ಮಮತೆಯಿಂದ ಸಾಕಿ ಸಲುಹಿದರು. ಈಗ ಆ ದುರ್ಯೋಧನ ಆಸ್ಥಾನದಲ್ಲಿ ಮಾಂಡಳಿಕನಾಗಿರುವೆ ಕರ್ಣ. ಈಗಲೂ ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜರನ್ನು ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವಂತೆ ನನ್ನ ಸಂಗಡ ಬಾ ಕರ್ಣ. ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವಾದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ, ಈನ, ನೀಚದವನೆಂದು ಹೀಯಾಳಿಸುತ್ತಿರುವರು. ನಾನು ಇಂಥವನೆಂಬ ವಿಚಾರವೂ ಅವರಿಗೆ ತಿಳಿಯದೇ ದೇವ? ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಗಾಗಲಿ ನಿನ್ನ ಸಹೋದರರಾದ ಪಾಂಡವರಿಗಾಗಲಿ ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ ಆ ಪರಮಾತ್ಮ, ಆ ಕರ್ಣನಾರು, ಆತನು ನೋಡುತ್ತಿದ್ದರೆ ನನಗೆ ಮರುಕ ಉಂಟಾಗುವುದು ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಇದುವರೆಗೂ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿರಲಿಲ್ಲ. ಈಗ ತಾನೇ ತಿಳಿಸಿ ಬಂದಿರುವೆನು ಕರ್ಣ. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂಭ್ರಮಪಡಿಸು. ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರನಾದ ಪಾಂಡವರು ನನ್ನ ಸಹೋದರರೇ. ತೇಜಮಯ ವೃದ್ಧಾದ ಸಂಭೂತನಾದ ಧರ್ಮವೇ ತನ್ನುಸಿರೆಂದು ತಿಳಿದಿರುವ ಧರ್ಮರಾಯನು ನನ್ನ ಸಹೋದರನೇ. ಆ 1000 ಆನೆಗಳ ಬಲವುಳ್ಳ ವೃದ್ಧಾತ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಯ, ಮಾತೃದೇವಿ, ಕುಂತಿದೇವಿಯು ನನ್ನ ಜನನಿ ಜನಕರೇ. ಪರಶಿವನನ್ನೇ ಹೋರಾಡಿ ಪಾದಪದಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶಸುಕ್ಕಿಗಳಲ್ಲೂ ಅಪಜಯವನ್ನೇ ಪಡೆಯದ ನನಗೆ ಪರಮ ವೈರಿ ಎನಿಸಿದ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥಗೈದಿರುವೆನು. ನಿನ್ನ ಶಿರಸ್ಸು ಭೂಮಿ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿಯ ಕಣ್ಣುಗಳಿಂದ ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಆವೃತ್ತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ಬಳಗವರು ಯಾರು ಎಂದು ತಿಳಿಯದ ನನಗೆ ಬಂಧು ಬಳಗವರೇ ಇಂಥವರೇ ಎಂದು ತಿಳಿದ ಬಳಿಕ ಎಂಥ ಉಭಯ ಸಂಕಟ! ಅಯ್ಯೋ ಪಾಪಿಕರ್ಣ, ಪಾಂಡುಕುಮಾರನಾಗಿ ಹುಟ್ಟಿ ಪಾಂಡುಕುಮಾರನನ್ನ ಕೊಲ್ಲಲು ಹೊರಟಿರುವೆಯಾ? ಕೊಲ್ಲಲೇ ಪಾಂಡುಕುಮಾರರ ನಾನ್ ಕೊಲ್ಲಲೇ? ಕುಲದೋಳಣ್ಣ ತಮ್ಮಂದಿರ, ಕುಲದೋಳಣ್ಣ ತಮ್ಮಂದಿರ
ನಾನ್ ಕೊಲ್ಲದೆ ನಾಂ ಬಿಟ್ಟೊಡೆ ಕೌರವೇಂದ್ರನು ಈ ದರೆಯೋ ಸುಖ ಸಂಪತ್ತಿ ಬಾಳ್ವನೆ ಚಲದೀಂ ಪಾರ್ಥನ ಶಿರವಂ ತರಿದೋ ಚಲದೀಂ ಪಾರ್ಥನ ಶಿರವಂ ತರಿದೋ ಮಮ ಸ್ವಾಮಿಗೆ ಆನಂದವಂ ತರಿಸಲಾಗದೆ ಪಾರ್ಥನ ಘೋರ ಶರಕೆನ ತುತ್ತಾಗಲೇ